20 ವರ್ಷಗಳಿಂದ ವೀಸಿಂಗ್ ತೊಂದರೆಯಿಂದ ಬಳಲುತ್ತಿದ್ದವರು 25 ದಿನಗಳ ಚಿಕಿತ್ಸೆಯ ನಂತರ ನಾನು 20 ವರ್ಷದಿಂದ ತುಂಬ ಕಷ್ಟಪಡ್ತಾ ಇದ್ದೀನಿ ವೀಸಿಂಗಿಂದ. ಹೋಮಿಯೋಪತಿ ಮತ್ತು ನಾಟಿ ಔಷಧಿ ಅದು ಇದು ಅಂತ ತುಂಬ ಕಡೆ ತೋರಿಸಿದ್ದೀನಿ. ಎಲ್ಲಿ ತೋರಿಸಿದ್ರು ನನಗೆ ಕ್ಲಿಯರ್ ಆಗಲಿಲ್ಲ, ಜಾಸ್ತಿ ಆಗ್ತಾನೇ ಬರ್ತು. ನನಗೆ ದಿನಕ್ಕೆ ಒಂದು 2 ಅವರ್ಗೆ 10 ಸರಿ ಪಂಪ್ ಮಾಡ್ಕೋಬೇಕಾಗಿತ್ತು ಸರ್. ಆಗ್ತಾ ಇರಲಿಲ್ಲ, ತಡಿಯೋಕ್ಕಾಗ್ತಾ ಇರಲಿಲ್ಲ. ಕೊನೆಗೆ ಹೆಂಗೋ ನನಗೆ ಟಿ ವಿಯಲ್ಲಿ ಅಡ್ವರ್ಟೈಸ್ ಸಿಕ್ಕಿದ್ದಕ್ಕೆ ದೇವರು ನಮಗೆ ಒಂದು ಏನೋ ಅದ್ಭುತ ಆದಂಗೆ ಆಯಿತು. ಸರಿ, ಇದ್ರ ಮೇಲೆ ಒಂದು ನಂಬಿಕೆ ಇಕ್ಕಿ ಒಂದು ಸರಿ ನೋಡ್ಬಿಡೋಣ ಅಂದ್ಬಿಟ್ಟು ಬಂದೆ. ಅಲ್ಲಿಗೆ ಬಂದು ನನಗೆ 25 ದಿವಸಕ್ಕೇ ಒಂದೇ ದಿವಸಕ್ಕೇ ಪಂಪು ಪೂರ್ತಿ ಹೊಡ್ಕೊಳ್ಳೋದು ಬಿಟ್ಬಿಟ್ಟೆ, ಮತ್ತು ಮಾತ್ರೆ ಎಲ್ಲ ಬಿಟ್ಬಿಟ್ಟೆ. ನಾನು ಏನು ಊಟ ಮತ್ತು ಐಸು, ಬಾಳೆಹಣ್ಣು ಇವೆಲ್ಲ, ಮೀನು ಅವೆಲ್ಲ ಏನು ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ ಸರ್. ಆದರೆ ಈಗ ಎಲ್ಲ ತಿಂತಾಯಿದ್ದೀನಿ. ಇದ್ರ ನೋಡಿ ನೀವು ಬಂದು ಒಂದು ಸರಿ ತೋರಿಸ್ಕೊಳ್ಳಿ. ನಾನೀಗ ಮೆಟ್ಲೆಕ್ಕೋದು ಇಳಿಯೋದು, ಕೆಲಸಕ್ಕೆ ಹೋಗ್ಬೇಕು ಅನ್ನೋ ಹುಮ್ಮಸ್ಸು ಬಂದಿದೆ ನನಗೆ. RJ ಹಾಸ್ಪಿಟ್ಲು ಬಂದು ತೋರಿಸ್ಕೊಳ್ಳಿ, ನಿಮಗೂ ಅನುಕೂಲ ಆಗುತ್ತೆ. ನಮಸ್ಕಾರ. RJR ಹೆರ್ಬಲ್ ಹಾಸ್ಪಿಟಲ್ಸ್ 9962280003